ಬಸವಣ್ಣನ ಕರ್ಮಭೂಮಿ ಬೀದರ್ನಲ್ಲಿ ಅಮಿತ್ ಶಾ ಇಂದು ಒಂದೇ ದಿನ ಮೂರು ಜಿಲ್ಲೆಯಲ್ಲಿ ಅಮಿತ್ ಶಾ ಸವಾರಿ ಬೀದರ್ ರಾಯಚೂರು ಬೆಂಗಳೂರಿನಲ್ಲಿ ಅಮಿತ್ ಶಾ ಸಂಚರಿಸಲಿದ್ದಾರೆ ಬಸವಣ್ಣನ ಕರ್ಮಭೂಮಿ ಬೀದರ್ನಲ್ಲಿ ಅಮಿತ್ ಶಾ ಬಸವಕಲ್ಯಾಣದ ಗೋರ್ಟಾ ಗ್ರಾಮದಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಾರೆ ಸರ್ದಾರ್ ಪಟೇಲ್ ಪ್ರತಿಮೆ ಅನಾವರಣವನ್ನ ಮಾಡಲಿದ್ದಾರೆ ಹುತಾತ್ಮರ ಸ್ಮಾರಕಕ್ಕೆ ಸ್ಮಾರಕವನ್ನ ಲೋಕಾರ್ಪಣೆ ಮಾಡಲಿದ್ದಾರೆ ಅಮಿತ್ ಶಾ ದಕ್ಷಿಣ ಭಾರತದ ಜಲಿಯನ್ ವಾಲಾಬಾಗ್ ಎಂದೇ ಖ್ಯಾತಿಯನ್ನ ಪಡೆದಂತಹ ಪಟೇಲ್ ಕಾರ್ಯಾಚರಣೆಯಿಂದ ನಿಜಾಮರಿಂದ ಮುಕ್ತವಾಗಿದ್ದಂತಹ ಪ್ರದೇಶ ಅಮಿತ್ ಶಾ ಸ್ವಾಗತಕ್ಕೆ ಗೋರ್ಟಾ ಗ್ರಾಮ ರೆಡಿಯಾಗಿದೆ ಬಸವಣ್ಣನ ಕರ್ಮಭೂಮಿ ಕರ್ನಾಟಕದ ಕಿರೀಟ ಪ್ರಾಯನಿಸಿಕೊಂಡಿರುವಂತ ಬೀದರ್ ಜಿಲ್ಲೆಗೆ ಇವತ್ತು ಅಮಿತ್ ಶಾ ಅವರು ಆಗಮಿಸ್ತಾ ಇರುವಂತದ್ದು ಪ್ರಮುಖವಾಗಿ ಹೈದರಾಬಾದ್ ಕರ್ನಾಟಕ ವಿಮೋಚನೆಗಾಗಿ ಹೋರಾಡಿರುವಂತ ಹುತಾತ್ಮರ ಸ್ಮಾರಕ ಮತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಪ್ರತಿಮೆ ಇವತ್ತು ಅಮಿತ್ ಶಾ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ ನಾವೀಗ ಗೋಟಾ ಗ್ರಾಮದಲ್ಲಿ ಇದ್ದೀವಿ ಇಲ್ಲಿನ ದೃಶ್ಯಗಳನ್ನ ಸ್ಮಾರಕದ ದೃಶ್ಯಗಳನ್ನ ನಮ್ಮ ಕ್ಯಾಮೆರಾಮನ್ ಮುಂದೆ ಇರ್ತಾ ಇರ್ತಾರೆ ನೋಡ್ತಾ ಇರಬಹುದು ಈಗಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯಾದಂತ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿರುವಂತದ್ದು ಏನೊಂದು ಗ್ರಾಮದ ಹೊರಗಡೆ 3 ಎಕರೆ ಜಾಗದಲ್ಲಿ ಹುತಾತ್ಮರ ಸ್ಮಾರಕ ಮತ್ತು ಭವ್ಯವಾದಂತ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಪ್ರತಿಮೆಯನ್ನ ಇವತ್ತು ಅಮಿತ್ ಶಾ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ 11 ಅಡಿಯ ಎತ್ತರದ ಕಂಚಿನ ಒಂದು ಸರ್ದಾರ್ ವಲ್ಲಭಭಾಯಿ ಅವರ ಪ್ರತಿಮೆ ಮತ್ತು ಅದರ ಎದುರುಗಡೆ ಸ್ಮಾರಕ ಮತ್ತು 103 ಅಡಿ ಎತ್ತರದ ಏನೊಂದು ರಾಷ್ಟ್ರ ಧ್ವಜ ಸ್ತಂಭಕ್ಕೆ ಅಮಿತ್ ಶಾ ಅವರು ಇವತ್ತು ಚಾಲನೆ ಕೊಡ್ತಾ ಇರುವಂತದ್ದು ಏನೊಂದು ಇಡೀ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕಿತ್ತು ಆದರೆ ಈ ಒಂದು ಭಾಗ 13 ತಿಂಗಳ ಕಾಲ ಏನೊಂದು ಭಾರತ ಸ್ವಾತಂತ್ರ್ಯ ಸಿಕ್ಕಿದ್ರು ಈ ಒಂದು ಹೈದರಾಬಾದ್ ಕರ್ನಾಟಕದ ಭಾಗ 13 ತಿಂಗಳ ಕಾಲ ಏನೊಂದು ನಿಜಾಮರ ಜೊತೆ ಹೋರಾಡಬೇಕಾಗಿತ್ತು ಒಂದು ಕಡೆ ಇಡೀ ಏನೊಂದು ಭಾರತ ಸ್ವಾತಂತ್ರ್ಯ ಸಂಭ್ರಮದಲ್ಲಿದ್ದರೆ ಇಲ್ಲಿ ಏನಂತಂದ್ರೆ ಮತ್ತೊಂದು ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭ ಆಗಿತ್ತು ಅಂತ ಹೇಳಬಹುದು ಆ ಒಂದು ಸಂದರ್ಭದಲ್ಲಿ ಹೈದರಾಬಾದ್ ಕರ್ನಾಟಕ ಭಾಗದ ಸಾಕಷ್ಟು ಜನ ಏನಂತಂದ್ರೆ ಹುತಾತ್ಮರಾಗಿದ್ರು ಸಾಕಷ್ಟು ಜನ ಏನಂತಂದ್ರೆ ಸಾಕಷ್ಟು ಜನರಿಗೆ ಏನಂತಂದ್ರೆ ನಿಜಾಮರು ಹತ್ಯೆ ಮಾಡಿದ್ರು ಈ ಒಂದು ಗೋಟಾ ಗ್ರಾಮದಲ್ಲಿ ಸುಮಾರು 700ಕ್ಕೂ ಹೆಚ್ಚು ಜನರಿಗೆ ಏನಂತಂದ್ರೆ ಮಾರಣ ಹೋಮ ನಡೆದಿತ್ತು ಅಂತ ಹೇಳಲಾಗುತ್ತೆ ಹೀಗಾಗಿ ಇವತ್ತು ಏನಂತಂದ್ರೆ ಬಿಜೆಪಿ ಮತ್ತು ಏನೊಂದು ಕೇಶವ ಕಾರ್ಯ ಸಂವರ್ಧನ ಸಮಿತಿ ಇದೆ ಈ ಒಂದು ಕಾರ್ಯಕ್ರಮದ ಮೂಲಕ ಆ ಹೋರಾಟಗಾರರಿಗೆ ಗೌರವ ಕೊಡುವಂತ ಕೆಲಸಕ್ಕೆ ಮುಂದಾಗಿರುವಂತದ್ದು ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಮಾಡಿಕೊಂಡಿದೆ ಬಿಜೆಪಿ ಅಂತ ಹೇಳಬಹುದು ಟೋಟಲಿ ಈ ಒಂದು ಗೋಟಾ ಗ್ರಾಮ ಕೇಸರಿಮಯ ಆಗಿದೆ ಎಲ್ಲಿ ನೋಡಿದ್ರೆ ಅಂತಂದ್ರೆ ಕೇಸರಿ ಧ್ವಜಗಳು ಮತ್ತು ಏನೊಂದು ಅಮಿತ್ ಶಾ ಅವರಿಗೆ ಅಮಿತ್ ಶಾ ಅವರ ಸ್ವಾಗತ ಕೋರಿ ಏನೊಂದು ಸ್ವಾಗತ ಮಾಡಿಕೊಂಡಿರುವಂತಹ ಕಟೌಟ್ಗಳು ರಾರಾಜಿಸ್ತಾ ಇರುವಂತದ್ದು ಟೋಟಲಿ 2014ರಲ್ಲಿ ಈ ಒಂದು ಸ್ಮಾರಕ ಮತ್ತು ಪ್ರತಿಮೆ ಕಾರ್ಯಕ್ಕೆ ಅಮಿತ್ ಶಾ ಅವರು ಶಂಕುಸ್ಥಾಪನೆ ಮಾಡಿದ್ರು ಟೋಟಲಿ 9 ವರ್ಷಗಳ ಬಳಿಕ ಆದಷ್ಟು ಬೇಗ ಈ ಕಾರ್ಯಕ್ರಮ ಈ ಒಂದು ಕೆಲಸ ಮುಗಿಬೇಕಾಗಿತ್ತು ಆದರೆ ಕೆಲ ಅಡೆತಡೆಗಳಿಂದ ಈ ಒಂದು ಕೆಲಸ ಈ ಒಂದು ಕಾಮಗಾರಿ ಮುಗಿಲಿಕ್ಕೆ 9 ವರ್ಷ ಬೇಕಾಯಿತು ಇವತ್ತೇನಂತಂದ್ರೆ ಸುಮಾರು 75 ವರ್ಷಗಳ ಬಳಿಕ ಸ್ವಾತಂತ್ರ್ಯ ಸಿಕ್ಕ ಈ ಒಂದು ಭಾಗಕ್ಕೂ ಸ್ವಾತಂತ್ರ್ಯ ಆದ 75 ವರ್ಷಗಳ ಬಳಿಕ ಇಲ್ಲಿನ ಹುತಾತ್ಮರಿಗೆ ಬಿಜೆಪಿ ಇವತ್ತು ಗೌರವ ಕೊಡ್ತಾ ಇದೆ ಅಂತ ಹೇಳಬಹುದು ಸ್ಮಾರಕ ಲೋಕಾರ್ಪಣೆ ಮತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಪ್ರತಿಮೆ ಲೋಕಾರ್ಪಣೆ ಮೂಲಕ ಒಂದು ಈ ಒಂದು ಭಾಗದ ಈ ಒಂದು ಒಂದು ಹೈದರಾಬಾದ್ ಕರ್ನಾಟಕ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ಹುತಾತ್ಮರಿಗೆ ಇವತ್ತು ಬಿಜೆಪಿ ಗೌರವ ಕೊಡ್ತಾ ಇದೆ ಅಂತ ಹೇಳಬಹುದು ಕ್ಯಾಮೆರಾಮನ್ ಅಮೃತ್ ಜೊತೆ ಲಿಂಗೇಶ್ ಮರ್ತಲೆ ಏಷ್ಯಾ ಸೋನಾ ನ್ಯೂಸ್ ಬೀದರ್ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್